ಹಾಯ್ ನಮಸ್ಕಾರ ಹೇಗಿದ್ದೀರಿ ನಾನು ಡಾಕ್ಟರ್ ನಮ್ ನಂಜೇಶ್ ಕೊಪ್ಪ ಪಾರಂಪರಿಕ ಔಷಧ ರಹಿತ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ ಎಸ್ ಸ್ನೇಹಿತರೆ ಕಳೆದ ಎಪಿಸೋಡ್ ಅಲ್ಲಿ ಆರ್ಥರೈಟಿಸ್ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದೆ ಎಸ್ ಆರ್ಥರೈಟಿಸ್ ಬರಲಿಕ್ಕೆ ಏನು ಕಾರಣ ಅಂತ ಹೇಳ್ತಾ ಬಂದಿದ್ದೆ ನಮ್ಮ ಶರೀರದಲ್ಲಿರುವ ಪ್ರತಿಯೊಂದು ಕೀಲುಗಳಲ್ಲಿ ಸೆನೋವೈಲ್ ಫ್ಲೂಯಿಡ್ ಎಸ್ ಅದು ಕಡಿಮೆ ಆದಾಗ ಲ್ಯಾಕ್ ಆಫ್ ಸೆನೋವೈಲ್ ಅಂತ ಹೇಳಿದ್ದೆ ಎಸ್ ಎಸ್ ಇದೊಂದೇ ಕಾರಣ ಅಲ್ಲ, ಇದು ಮುಖ್ಯವಾದ ಕಾರಣ. ಎಸ್ ಸೊ ಆ ಸೆನೋವೈಲ್ ಫ್ಲೂಯಿಡ್ ಯಾಕೆ ಕಡಿಮೆ ಆಯಿತು ಮೊದಲು ಇದನ್ನು ತಿಳ್ಕೊಳ್ಳೋಣ. ಯಾಕೆ ಸೆನೋವೈಲ್ ಫ್ಲೂಯಿಡ್ ಕಡಿಮೆ ಆಗುತ್ತೆ? ಎಸ್ ಏನು ಮಾಡ್ತಾರೆ, ನಮಗೆ ನಮ್ಮ ಶರೀರಕ್ಕೆ ಅನೇಕ ಅನೇಕ ಘಟಕಗಳುಳ್ಳ ಆಹಾರ ಬೇಕು. ಅದರಲ್ಲಿ ಫ್ಯಾಟ್ ಕೂಡ ಭಾಳ ಮುಖ್ಯ. ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಸಾಲ್ಟ್ ಆ್ಯಂಡ್ ಮಿನರಲ್ಸ್, ವೈಟಮಿನ್ಸ್, ಫ್ಯಾಟ್ ಆ್ಯಂಡ್ ಫೈಬರ್ ಇಷ್ಟು ಬೇಕು. ಫ್ಯಾಟ್ ತುಂಬ ಅವಶ್ಯಕತೆ ಇದೆ. ಎಸ್ ಎಂಥ ಫ್ಯಾಟ್ ಬೇಕು? ಎಸ್ ಗುಡ್ ಫ್ಯಾಟ್ ಅಂತ ಹೇಳ್ತೀವಿ. ಆ ಗುಡ್ ಫ್ಯಾಟ್ ಬೇಕು. ಎಸ್ ಕರಿದ ತಿಂಡಿಗಳು, ಬೇರೆ ಬೇರೆ ಕಲಬೆರಕೆ ಎಣ್ಣೆಗಳು ಇವುಗಳನ್ನು ಬಳಸೋದು ಬೇರೆ. ಎಸ್ ಅಧಿಕ ಜಿಡ್ಡಿರುವ ಮಾಂಸಾಹಾರಗಳು ಬಳಸ್ತಾವಲ್ಲ ಅದು ಬೇರೆ. ಆದರೆ ಗುಡ್ ಫ್ಯಾಟ್ ಅಂತ ಹೇಳ್ತೀವಿ. ಆ ಗುಡ್ ಫ್ಯಾಟಿನ ಅವಶ್ಯಕತೆ ಇದೆ. ಎಸ್ ಅದನ್ನು ಇಡೀ ಫ್ಯಾಟ್ನೇ ಬಳಸೋದನ್ನ ನಿಲ್ಲಿಸ್ಬಿಟ್ಟಿರ್ತಾರೆ. ವೆದರ್ ಇಟ್ ಈಸ್ ಗುಡ್ ಫ್ಯಾಟ್ ಆರ್ ಬ್ಯಾಡ್ ಫ್ಯಾಟ್ ಅದನ್ನು ಬಳಸೋದನ್ನ ನಿಲ್ಲಿಸ್ಬಿಡ್ತಾರೆ. ಯಾಕೆ? ದಪ್ಪ ಆಗ್ಬಿಡ್ತೀವಿ ಅನ್ನೋ ಭಯ. ಅದಕ್ಕೆ ತುಪ್ಪ ತಿನ್ನೋದು ನಿಲ್ಲಿಸಿರ್ತಾರೆ. ಎಸ್ ಸೊ ದಪ್ಪ ಆಗಿರೋರು ಮತ್ತಷ್ಟು ದಪ್ಪ ಆಗ್ಬಿಡ್ತೀನಿ ಅಂತ ಇನ್ನಷ್ಟು ಭಯ. ಈ ಕಾರಣಕ್ಕೆ ಅವರು ತುಪ್ಪ ತಿನ್ನೋದನ್ನ ನಿಲ್ಲಿಸ್ಬಿಟ್ಟಿರ್ತಾರೆ. ಆ ಸೆನೋವೈಲ್ ಫ್ಲೂಯಿಡ್ ಉತ್ಪಾದನೆ ಆಗಲಿಕ್ಕೆ ತುಪ್ಪದ ಅವಶ್ಯಕತೆ ಅಂದರೆ ಗುಡ್ ಫ್ಯಾಟಿನ ಅವಶ್ಯಕತೆ ತುಂಬ ಇದೆ, ಬಹಳ ಇದೆ. ಎಸ್ ಸೊ ಅದನ್ನು ಬಳಸಲಿಕ್ಕೆ ಶುರು ಮಾಡಬೇಕು. ಎಸ್ ಸೊ ಅದರಿಂದ ಸೆನೋವೈಲ್ ಫ್ಲೂಯಿಡ್ ಕಡಿಮೆ ಆಗ್ಬಿಡ್ತು. ನೋವು ಬಂತು, ಪೇನ್ ಕಿಲ್ಲರ್ ತಗೊಂಡ್ವಿ, ಆ ನೋವನ್ನ ಮ್ಯಾನೇಜ್ ಮಾಡಿದ್ವಿ, ನಿಮಗೆ ಫ್ರಿಕ್ಷನ್ಗೆ ಒಳಪಡ್ತಲ್ಲ, ಆಗ ಮೂಳೆ ವೈಟ್ ಕಾರ್ಟಿಲೇಜಸ್ ಸವಿಲಿಕ್ಕೆ ಶುರುವಾಯಿತು. ಎಸ್ ಸೊ ನೀವು ಪೇನ್ ಕಿಲ್ಲರ್ ಮ್ಯಾನೇಜ್ ಮಾಡಿದ್ರಿ, ಪೇನ್ ಕಿಲ್ಲರ್ ತಗೊಂಡು ನೋವನ್ನ ಮ್ಯಾನೇಜ್ ಮಾಡಿದ್ರಿ, ಆದರೆ ಮೂಳೆಯ ಸವೆತವನ್ನು ತಪ್ಪಿಸ್ಲಿಕ್ಕೆ ನೀವು ಯಾವುದೇ ಪ್ರಯತ್ನ ಮಾಡಲಿಲ್ಲ. ಎಸ್ ಗೊತ್ತಿದೆ ನಿಮಗೂ ಕೂಡ. ಅಲ್ಲಿಗೆ ಆರ್ಟಿಫಿಷಿಯಲ್ ಸೆನೋವೈಲ್ ಫ್ಲೂಯಿಡ್ನ ಇಂಜೆಕ್ಷನ್ ಮುಖಾಂತರ ಕೊಡ್ತಾರೆ ಕೀಲಿಗೆ, ಮಂಡಿ ನೋವಿಗೆ, ಮಂಡಿಗೆ ಇಂಜೆಕ್ಷನ್ ಮುಖಾಂತರ ಆರ್ಟಿಫಿಷಿಯಲ್ ಸೆನೋವೈಲ್ ಫ್ಲೂಯಿಡ್ನ ಕೊಡ್ತಾರೆ. ಎಸ್ ಅದನ್ನು ತೆಗೆದುಕೊಳ್ಳುವುದು ಪ್ರಾಣಾಂತಕ ನೋವು. ಎಸ್ ತುಂಬ ನೋವುತ್ತೆ, ಅದು ಒಂದು ವಾರ ತುಂಬ ನೋವುತ್ತೆ. ಜೊತೆಗೆ ಅದು 3 ತಿಂಗಳು 6 ತಿಂಗಳು ಮ್ಯಾಕ್ಸಿಮಮ್ ಅಂದರೆ 1 ವರ್ಷ ನೋವನ್ನ ಮ್ಯಾನೇಜ್ ಮಾಡ್ಬೋದು ಅದರ ಮುಖಾಂತರ. ಆ ಆರ್ಟಿಫಿಷಿಯಲ್ ಸೆನೋವೈಲ್ ಫ್ಲೂಯಿಡ್ ಕೂಡ ಕಡಿಮೆ ಆಗ್ತಾ ಬಂದ್ಬಿಡುತ್ತೆ. ಎಸ್ ಜೊತೆಗೆ ದುಬಾರಿ ವೆಚ್ಚ ಕೂಡ. ಇದು ಗೊತ್ತಿರಲಿ. 1,000ದಿಂದ 9,000ವರೆಗೆ 1 ಆಂಪ್ಯೂಲ್ ಪ್ರೈಸ್ ಇದೆ. ಡಿಪೆಂಡ್ಸ್ ಆನ್ ದ ಕಂಪೆನಿ. ಎಸ್ ಸೊ ಅದು ತರವಲ್ಲ, ಅದನ್ನು ಬಳಸಬಾರ್ದು. ನೈಸರ್ಗಿಕವಾಗಿ ಉತ್ಪಾದನೆ ಮಾಡುವ ಪ್ರಯತ್ನವನ್ನು ಮಾಡಬೇಕು. ಅದೇ ನಿಮಗೆ ನೈಸರ್ಗಿಕ ದೇಹ ಶುದ್ಧೀಕರಣ ಪ್ರಕ್ರಿಯೆಯ ಮುಖಾಂತರ ನಿಮ್ಮ ಶರೀರದಲ್ಲಿರುವ ಟಾಕ್ಸಿನ್ಸ್ಗಳನ್ನು ಎಲಿಮಿನೇಟ್ ಮಾಡುವಾಗ ಆ ಜಾಯಿಂಟ್ಗಳಲ್ಲಿ ಸೆನೋವೈಲ್ ಫ್ಲೂಯಿಡ್ ಕ್ಲೋಸ್ ಆಗಿ ಲ್ಯಾಕ್ ಆಫ್ ಸೆನೋವೈಲ್ ಫ್ಲೂಯಿಡ್ ಆಗಿ ಡ್ರೈನೆಸ್ ಕ್ರಿಯೇಟ್ ಆದಾಗ ಅಲ್ಲೊಂದಷ್ಟು ಡಸ್ಟ್ ಫಾರ್ಮೇಷನ್ ಆಗಿರುತ್ತೆ. ದೇಹ ಶುದ್ಧೀಕರಣ ಪ್ರಕ್ರಿಯೆಯ ಮುಖಾಂತರ ಅಲ್ಲಿಯ ಡಸ್ಟನ್ನು ಕೂಡ ಹೊರಗೆ ತೆಗಿತೀವಿ, ಹೊರಗೆ ಬಂದ್ಬಿಡುತ್ತೆ. ಸೊ ಆಮೇಲೆ ಸೆನೋವೈಲ್ ಫ್ಲೂಯಿಡ್ ಉತ್ಪಾದನೆಗೆ ಬೇಕಾದಂಥ ಆಹಾರ ಶೈಲಿಯನ್ನು ಹೇಳ್ತಾ ಬರುತ್ತೆ. ಯಾವುದೇ ಔಷಧಿಗಳನ್ನು ಬಳಸಲ್ಲ. ಎಸ್ ಸೊ ಆ ಮೂಳೆ ಸವೆತಕ್ಕೆ ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ ಅಂತ ಹೇಳ್ತಾರೆ.
ಎಸ್, ನಾನು ಒಪ್ಪಲ್ಲ. ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಇದೆಯಲ್ಲ, ಅದರ ಅವಶ್ಯಕತೆ ಇಲ್ಲ. ಅದರ ಸಕ್ಸಸ್ ರೇಟ್ ಗೊತ್ತಿದೆಯಲ್ಲ ನಿಮಗೆ, 5%, 5% ಮಾತ್ರ. ಎಷ್ಟೋ ಜನ ನನ್ನಲ್ಲಿ ಬಂದವರು ಹೇಳ್ತಾರೆ, ಸರ್ ಮೊದಲೇ ಚೆನ್ನಾಗಿತ್ತು, ಆಪ್ರೇಷನ್ ಮಾಡಿಕೊಂಡ ನಂತರ ಮತ್ತಷ್ಟು ಹದಗೆಡ್ತು ಸರ್ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ತಾರೆ. ಸ್ನೇಹಿತರೆ, ಆಪ್ರೇಷನ್ನಿಗೆ ಪ್ರಯತ್ನ ಮಾಡಬೇಡಿ. ನೈಸರ್ಗಿಕವಾಗಿ ಸನವೈಲ್ ಫ್ಲೂಡ್ನ ಉತ್ಪಾದನೆ ಮಾಡುವತ್ತ ಗಮನ ಕೊಡಿ. ಎಸ್, ಸೊ ಆಮೇಲೆ ಆ ನೈಸರ್ಗಿಕವಾದ ಆಹಾರವನ್ನು ಬಳಸ್ತಾ, ಹೆಚ್ಚಾಗಿ ಗುಡ್ ಫ್ಯಾಟ್, ಉತ್ತಮ ಕೊಬ್ಬನ್ನು ಬಳಸುತ್ತಾ ನಿಮ್ಮ ಸನವೈಲ್ ಫ್ಲೂಡ್ ಅಲ್ಲಿ ಉತ್ಪಾದನೆ ಆಗಲಿಕ್ಕೆ ಶುರುವಾಗುತ್ತೆ. ಆಗ ಅಡಿಕ್ವೇಟ್ ಸನವೈಲ್ ಫ್ಲೂಡ್ ನಿಮ್ಮ ಕೀಲುಗಳಲ್ಲಿ ಬಂದ ನಂತರ ನೀವು ಸವೆದಿರುವ ಮೂಳೆ ಕೂಡ ಬೆಳೀಲಿಕ್ಕೆ ಶುರುವಾಗುತ್ತೆ. ಎಸ್, ಅಲೋಪತಿ ಕ್ಷೇತ್ರ ಇದನ್ನು ಒಪ್ಪಲ್ಲ. ಡಿಜನರೇಟ್ ಆಗಿದೆ ಏಜ್ ಫ್ಯಾಕ್ಟ್ರಲ್ಲಿ, ಅದು ಮತ್ತೆ ರೀಜನರೇಟ್ ಆಗ್ಲಿಕ್ಕೆ ಸಾಧ್ಯತೆ ಇದೆಯಾ ಅಂತ ಕೇಳ್ತಾರೆ. ಇದೆ, ಸಾಧ್ಯತೆ ಇದೆ. ಎಸ್, ಹೇಗಿದೆ? ಒಂದು 35-40 ವರ್ಷಗಳ ಹಿಂದೆ, 50 ವರ್ಷಗಳ ಹಿಂದೆಯೇ ಅಂತಲೇ ಅಂದ್ಕೊಳ್ಳಿ. 50 ವರ್ಷಗಳ ಹಿಂದೆ ಎಸ್, ಆರ್ಥೋ ಸರ್ಜನ್ಸ್ ಇಷ್ಟು ಚಾಲ್ತಿಗೆ ಬಂದಿರಲಿಲ್ಲ, ಆರ್ಥೋಪೆಡಿಕ್ಸ್ ಇರಲಿಲ್ಲ. ಎಸ್, ಆಗ ಒಬ್ಬ ಹಳ್ಳಿಯ ನಾಟಿ ವೈದ್ಯ ನಿಮ್ಗೇನೋ ಕೈಯೋ ಕಾಲೋ ಮುರಿದೋದಾಗ ಜಡಿದು ಎಳೆದುಬಿಟ್ಟು ಅಲ್ಲಿ ಒಂದು ಬಿದಿರಿನ ದಬ್ಬೆಯನ್ನು ಪಟ್ಟಿ ಕಟ್ಟಿ ಎಣ್ಣೆ ಹಾಕಿ ಚೆನ್ನಾಗಿ ತಿನ್ನೋಗು ಅಂತ ಕಳಿಸ್ತಾ ಇದ್ನಲ್ಲ, ಅದು ನೆನಪಿರ್ಬೇಕಲ್ಲ. ಎಸ್, ಇದು ಮುರಿದೋಗಿರೋದು ಗಟ್ಟಿ ಮೂಳೆ. ಈ ಗಟ್ಟಿ ಮೂಳೆಗೆ ಒಂದಕ್ಕೊಂದು ಬೆಳೆದ್ರೆ ತಾನೇ ಆ ಜಾಯಿನ್ ಆಗೋದು. ಎಸ್, ಇನ್ನು ಬಿಳಿ ಬಣ್ಣದ ಮೆದು ಮೂಳೆ ಯಾಕ್ರಿ ಬೆಳೆಯಲ್ಲ? ಗಮನಿಸಿ. ಎಸ್, ಅದು ಬೆಳೆದ ನಂತರ ನಿಮಗೆ ಪರ್ಮನೆಂಟ್ ಆಗಿ ನೋವು ಇರಲ್ಲ. ಆರ್ಥರೈಟಿಸ್ ಮತ್ತು ಜಾಯಿಂಟ್ ಪೇನ್ಗಳು, ಅಲ್ಲಿಗೆ ಬೇಕಾಗಿರೋದು ಸೆನವೈಲ್ ಫ್ಲೂಡ್ ನೈಸರ್ಗಿಕವಾಗಿ ಉತ್ಪಾದನೆ ಮಾಡಲಿಕ್ಕೆ ಹೆಜ್ಜೆ ಇಡಿ, ನಿಮಗೆ ನೋವು ಖಂಡಿತ ಇರಲ್ಲ. ಎಸ್, ನನ್ನ ಮಾತುಗಳು ನಿಮಗೆ ಇಷ್ಟ ಆಗಿದ್ರೆ ನನ್ನ ಈ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮುಂದಿನ ನೋಟಿಫಿಕೇಷನ್ಸ್ಗಳು ತಮಗೆ ಬರ್ತಾ ಇರ್ತವೆ. ಜೊತೆಗೆ ನಿಮ್ಮ ಕಾಮೆಂಟ್ಗಳನ್ನು ಕೂಡ ನಿರೀಕ್ಷೆ ಮಾಡ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಟೇಕ್ ಕೇರ್.